ಅವೇ ಗಾಡ್ ಆಕಾಶ್ ಇದ್ದಾರೆ ಬಿಟ್ಟು ಗಾಡ್ ಹೊಂಟದ ಅನ್ಸುತ್ತಾ 170 ನೋಡ್ರಿ 170 ಇಲ್ಲಾಂದ್ರೆ ರ್ಯಾಂಕ್ 170 ನೋಡ್ರಿ ನೋವೇ ಶೂಟಿಂಗ್ ರೇಂಜ್ ಹೋಗಮ ನೋಡ್ರಿ ನಮ್ಮ ಮ್ಯಾಲ್ರ ನೋಡ್ ಒಂದೆರಡು ಗನ್ ಸಿಕ್ತಾರ ಹೊಡಿಬಹುದು ತೋ ನಡಿ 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 ಜಲ್ದಿ ವೇಟ್ ಮಾಡ್ಬೇಡ್ರಿ ಅಣ್ಣ ಬಂದ್ರು ಅವ್ರಿ ಬಂದ್ರು ಅಣ್ಣ ಬೇಡ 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 ಬಂದಾರ ಮತ್ತೆ ಹೇಳ್ತೀನಿ ಬರ್ರಿ ಅಣ್ಣ ರಿವೆಂಜ್ ಅಣ್ಣ ಬಾನಿ ಹೋಗಮ್ಮ ಬರು ಹತ್ತು ಸಾಲ ಬಂದು ನೋಡೋ ಪ್ರಭಾಕರ್ ಹಿಂದೆ ಗನ್ ತೊಗೊಂಡು ಬಂದನು ಬಾರಿ ಉಡ್ಕೋದ್ ಬಾ ಈ ಕಡೆ ಬಾರಿ ಇಲ್ಲ ಹೋಗರ್ ಸೇಫ್ ನೀವು ಒಂದು ಗನ್ ತೊಗೊಂಡು ನಡಿ ಅಣ್ಣ ನಡಿ ಹೋಗಮ್ಮ ಹೋಗಮ್ಮ ನಿಮ್ಗೊಂದು ಗಂಡು ಕೊಡ್ತೀನಿ ಬರ್ರಿ ಅಣ್ಣ ನಮ್ಮಲ್ಲದ ಹೋಲ್ಡ್ ಮಾಡು ಹೋಲ್ಡ್ ಮಾಡ್ರಿ ಅಣ್ಣ ಇವನಿಗೆ ಓಲ್ಟ್ ದೀಪ ನಮ್ಮ 25 ಬುಲೆಟ್ ಅವ ಬರೇ ಎದ್ರದ್ದು ಅರೆ ಹೈಬಡು ಅಣ್ಣ ಅಲ್ಲೇ ಎಕ್ಸಿಟ್ ಅಣ್ಣ ಎಲ್ಲಿ ಕಾಣಲ್ಲ ಅರೆ ಬಾ ಎಲ್ಲಿ ಮಕ್ಕೊಂಡು ರಿವೆಂಜ್ ಅಣ್ಣ ಮಕ್ಕೋಣ ನೀವು Mark the location. Watch out. Watch out. ಮೇಲೆ ಇಲ್ಲಿ Mark the location. ಓಪನ್ ಬಂದಣ್ಣ ಕೊಲ್ತು ಇಲ್ಲಿ ಒಳಗೆ ಹೋಗು ಓಕೆ ಒಟ್ಟು 4 ಮಂದಿ ಇದ್ರು ನೋಡಿ ನಾನು 4 ಮಂದಿ ನಂಗೆ ಯಾಕೆ ಹಿನ ಬಿ ಅನ್ಸುತ್ತೆ ಒಳಗಡೆ ಸ್ಪಾಟ್ ನಾನು ಯಾರಿಗೆ ಹೊಡ್ಲಿತ್ತು ವಾಟರ್ ಆ ಕಡೆ ಈ ಸೈಡ್ ಹೊಡ್ಲಿತ್ತಿತ್ತು ಕ್ಯಾಂಪ್ ಮಾಡಿ ಇದು ಆಫ್ಲೈನ್ ಅದು ಇವ್ರನ್ನ ಪ್ಲೇಯರ ಅದೇ ಅಣ್ಣ ಇವನಿಗೆ ಹೊಡ್ಲಿತ್ತಿರ್ಬೇಕು ಆಫ್ಲೈನ್ ಅದೇ ಬಾಟ್ ಬಂದು ಪ್ಲೇ ಅದು ಆಫ್ಲೈನ್ ಇದು ಹೊಡ್ಲಿತ್ತು ಅಪಾರ್ಟ್ಮೆಂಟ್ ಹೊಡೀರಿ ಚಿತ್ತ ಮೇನ್ ಅಪಾರ್ಟ್ಮೆಂಟ್ ಆರಾಮ್ ಗಾಡಿ ಇದೆ ಮೇನ್ ಅಪಾರ್ಟ್ಮೆಂಟ್ ಹೋದೆ Enemies ahead. Enemies ahead. ದಾದಾ ಟಕ ಬಿಡಲ್ಲ ಅಲ್ಲೇ ಜಾಗ ಅದೇ ಜಾಗ ये आकर के फोरक्स प्रो 10 seconds later. ಹಾ ಫಸ್ಟ್ ಸ್ಟೆಪ್ ಹೊಂಟದ ಮ್ಯಾಲನ ಪೂರಾ ಗಾಡಿ ತೊಲುತ್ತಿರ್ಬೇಕು ಏನ್ರಿ ಇಲ್ಲ ಮ್ಯಾಲನ ನೋಡ್ರಿ ಝೋನ್ ಬಲ್ಲಿ ಪ್ಲೇಯರ್ ಏನೈತು ನಾ ಎತ್ತೀನಿ ಪ್ಲೇಯರ್ ಗನ್ ಎತ್ತೀನಿ ಬುಲೆಟ್ ಒಂದು ಬಕ್ಕುಲ್ ಡ್ಯಾಮೇಜ್ ಇದೆ ಗಾಡಿ ರೆಡ್ ಝೋನ್ ನಿಂದ ಡ್ಯಾಮೇಜ್ ಆಗಿದ್ಕೊಂಡೆ ಬಗೆ ಹೊಂಟದ ಹಿಂದಿಂದ ಹೊಡ್ಲಿತ್ತಾರ ಫಿನಿಶ್ ಹಾಕಿ ಅವನಿಗೆ ಫಿನಿಶ್ ಗಿಡದ ಮೇಲೆ ಹೊಡಿತಾನ ಕವರ್ ಟು ಕವರ್ ಅನ್ಸುತ್ತಾ ಒಪ್ಪಿ ಅಣ್ಣ ಲಾಸ್ಟ್ ಎನಿಮಿನ ಎಲ್ಲ ನಂದಿ ಎಲ್ಲ ಈ ಗಿಡದ ಮೇಲೆ ಇದ್ದಾನೆ Mark the location. Mark the location. ओपे Mark the location. जीजी बोलते ये भाई
OP in the chat. ಬಾಯ್ ಸಾಬ್ We're the best. ಏನ್ ಡೇಂಜರ್ ಬಿತ್ತು ಯಪ್ಪ ಮ್ಯಾಚ್ ಮಜಾ ಬತ್ ನೋಡೋಣ ಮ್ಯಾಚ್. Victory belongs to us. ಪೂರಾ ಪ್ರೋನ್ ಹಾಕೋದು ಬಂದೇನು 6 4 10 10 12 12